ಸೊ ಗುಜರಾತಿನ ಫಲಿತಾಂಶ ಹೊರಬಿದ್ದಿದೆ. ಬಿ ಜೆ ಪಿ ತಾನು ಅಂದ್ಕೊಂಡಷ್ಟು ಗಳಿಸ್ಲಿಕ್ಕಾಗಿಲ್ಲ. ಎಲ್ಲೋ ಒಂದು ಕಡೆ 100ರ ಗಡಿಯನ್ನು ದಾಟುವುದು ಕೂಡ ಈ ಹಂತದಲ್ಲಿ ಕಷ್ಟ ಅನ್ನಿಸ್ತಾ ಇದೆ. ಕಾಂಗ್ರೆಸ್ಸು ಎಲ್ಲೋ ಒಂದು ಕಡೆ 80ರ ಗಡಿಯನ್ನು ಮೀರೋದಿಲ್ಲ ಅಂತ ಅನ್ನಿಸ್ತಾ ಇದೆ. ಪೂರ್ತಿ ಈ ರಿಸಲ್ಟ್ಸ್ ಹೀಗಾಗಲಿಕ್ಕೆ, ಅಂದರೆ ಬಿ ಜೆ ಪಿ 150ರ ತನಕ ಹೋಗ್ತೀವಿ ಅಂತ ಅಂದ್ಕೊಂಡಿದ್ದ ಬಿ ಜೆ ಪಿ ಯಾಕೆ 150 ತಲುಪಲಿಕ್ಕಾಗಲಿಲ್ಲ, ಅಥವಾ ಕಾಂಗ್ರೆಸ್ ನಾವು ಅಧಿಕಾರ ಹಿಡಿತೀವಿ 2 ದಶಕಗಳ ನಂತರ, ಗುಜರಾತ್ನಲ್ಲಿ 95ರ ನಂತರ ನಾವು ಅಧಿಕಾರ ಹಿಡಿತೀವಿ ಅಂತ ಅಂದ್ಕೊಂಡಿದ್ದಂತಹ ಕಾಂಗ್ರೆಸ್ಸು ಯಾಕೆ ಅಧಿಕಾರದ ಚುಕ್ಕಾಣಿಯನ್ನು ಹಿಡೀಲಿಕ್ಕೆ ಆಗಲಿಲ್ಲ ಅನ್ನುವ ಅನೇಕ ವಿಶ್ಲೇಷಣೆಗಳನ್ನು ನಾವು ಕೇಳ್ತಾ ಬಂದಿದ್ದೀವಿ. ನಾನು ಆ ಥರದ ಒಂದು ವಿಶ್ಲೇಷಣೆಗೆ ಇಲ್ಲಿ ಇಳಿಯೋಲ್ಲ. ಬಟ್ ಒಂದು ವಿಚಾರವನ್ನು ಸ್ಥೂಲವಾಗಿ ಹೇಳಿ ನಾನು ಇವತ್ತು ಏನನ್ನು ಸ್ಪೆಸಿಫಿಕ್ಕಾಗಿ ಅಡ್ರೆಸ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನೋ ಆ ವಿಚಾರಕ್ಕೆ ಬರ್ತೀನಿ. ನಾನು ಸ್ಥೂಲವಾಗಿ ಹೇಳಬೇಕಾಗಿರೋದು ನಾನು ಇಷ್ಟೇ, ಇದನ್ನು ನೀವು ಸೈಕಲಾಜಿಕಲಿ ಬಿ ಜೆ ಪಿಗೆ ಹೇಗೆ ನಾಟಿರಬಹುದು ಮತ್ತು ಕಾಂಗ್ರೆಸ್ಸಿಗೆ ಹೇಗೆ ನಾಟಿರಬಹುದು ಅನ್ನುವ ಒಂದು ಮಾತನ್ನು ಹೇಳಿ ಇಡೀ ಫಲಿತಾಂಶವನ್ನು, ನಮ್ಮ ರಾಜ್ಯದ ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿರುವಂಥ ಸಿದ್ದರಾಮಯ್ಯನವರು ಈ ಫಲಿತಾಂಶವನ್ನು ಹೇಗೆ ನೋಡಬೇಕು, ಇದರಿಂದ ಅವರು ಕಲಿಬೇಕಾದಂತಹ ಪಾಠ ಯಾವುದು ಅನ್ನೋದರ ಕಡೆಗೆ ನಾವು ಹೊರಳೋಣ. ಆದರೆ ಬಿ ಜೆ ಪಿ ಇವತ್ತು ಈ ಫಲಿತಾಂಶವನ್ನು ನೋಡಿದಾಗ ಅವ್ರಿಗೆಲ್ಲೋ ಒಂದು ಕಡೆ ತಾವು ಸ್ವಲ್ಪ ವಲ್ನರಬಲ್ ಆದ್ವಿ, ತಾವು 2019ರ ಹೊತ್ತಿಗೆ ಮಾಡ್ಕೋಬೇಕಾದಂತಹ ತಯಾರಿ ಬದಲಾಗಬಹುದು ಅಂತ ಅನ್ನಿಸಿರಲಿಕ್ಕೆ ಸಾಧ್ಯ. ಇತ್ತ ಕಾಂಗ್ರೆಸ್ನವರಿಗೆ ನಾವು ಮೋದಿ ಅಂತ ಒಂದು ದೈತ್ಯ ಶಕ್ತಿ ಅಂತ ಏನು ಪ್ರೆಸೆಂಟ್ ಮಾಡಲಾಗಿತ್ತಲ್ಲ, ಅದನ್ನು ಸ್ವಲ್ಪ ಅಲುಗಾಡಿಸಿದ್ದೀವಿ ನಾವು, ನಮಗೂ ಒಂದು ಹೋಪ್ ಇದೆ ಅನ್ನುವ ರೀತಿಯೇ ಯೋಚನೆ ಮಾಡಿರಲಿಕ್ಕೂ ಸಾಧ್ಯ. ಅಂದರೆ 2019ರ ಚುನಾವಣೆ ಇನ್ನೂ ಓಪನ್ ಇದೆ, ಯಾರು ಬೇಕಾದರೂ ಗೆಲ್ಲಬಹುದು ಅನ್ನುವ ಥರದ ಒಂದು ಥರದ ವಾತಾವರಣವನ್ನು ಗುಜರಾತಿನ ಫಲಿತಾಂಶ ಸೃಷ್ಟಿ ಮಾಡಿದೆ. ಇದಕ್ಕೆ ಇನ್ನೊಂದು ಕಾರಣ ಏನು ಅಂತ ಹೇಳಿದ್ರೆ, ಹೋಪನ್ನು ಕ್ರಿಯೇಟ್ ಆಗಲಿಕ್ಕೆ, ಅಂದರೆ ವಿರೋಧ ಪಕ್ಷಗಳಿಗೆ ಹೋಪ್ ಕ್ರಿಯೇಟ್ ಆಗಲಿಕ್ಕೆ ಇನ್ನೊಂದು ಕಾರಣ ಏನು ಅಂತ ಹೇಳಿದ್ರೆ, ಮುಂಬರುವ ಎಲ್ಲ ಎಲೆಕ್ಷನ್ಗಳಲ್ಲೂ ಕೂಡ, ಅಂದರೆ ಮೇಘಾಲಯ ಇಮಿಡಿಯೇಟಾಗಿ ಬರುತ್ತೆ, ಮೇಘಾಲಯ ಸಣ್ಣ ರಾಜ್ಯ, ಆದರೆ ರಾಜಸ್ಥಾನ್ ಎಲೆಕ್ಷನ್ಗೆ ಹೋಗ್ತದೆ, ಮಧ್ಯಪ್ರದೇಶ ಎಲೆಕ್ಷನ್ಗೆ ಹೋಗ್ತದೆ, ಮತ್ತು ಛತ್ತೀಸ್ಗಢ ಎಲೆಕ್ಷನ್ಗೆ ಹೋಗ್ತದೆ, ಈ ಮೂರು ದೊಡ್ಡ ರಾಜ್ಯಗಳ ಎಲೆಕ್ಷನ್, ಕರ್ನಾಟಕ ಆಫ್ಕೋರ್ಸ್. ಸೊ ಈ ನಾಲ್ಕು ದೊಡ್ಡ ರಾಜ್ಯಗಳು 2019ರ ಮುಂಚೆನೇ ಎಲೆಕ್ಷನ್ಗೆ ಹೋಗ್ತವೆ, ಮತ್ತು ಈ ಬಿ ಜೆ ಪಿ ಈ ಮೂರು ರಾಜ್ಯಗಳಲ್ಲಿ, ಅಂದರೆ ಛತ್ತೀಸ್ಗಢ, ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಒಂಥರದ ಆ್ಯಂಟಿ ಇನ್ಕಂಬೆನ್ಸಿನ ಫೇಸ್ ಮಾಡ್ತಿದೆ. ಸೊ ಈ ಎಲ್ಲದರ ನಡುವೆ 2019 ಬಹಳ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ಲಿಕ್ಕೆ ಶುರುವಾಗಿದೆ. ಈ ಎಲೆಕ್ಷನ್ನು ಕೂಡ, ಅಂದರೆ ಈ ಗುಜರಾತಿನ ಫಲಿತಾಂಶ, ಬಿ ಜೆ ಪಿನವರ ಗೆಲುವು, ಅವರು ಒಂದು ಆ ಗೆಲುವಿನ ಖಚಿತತೆ ಇರ್ತಾ ಇತ್ತಲ್ಲ, ಅಂದರೆ ಉತ್ತರ ಪ್ರದೇಶದಲ್ಲಿ ಅವರು ಗೆದ್ದಾಗ ಒಂದು ಥರದ ಖಚಿತವಾದ ಗೆಲುವಿದು ಅಂತ ಇದೆಯಲ್ಲ, ಹಾಗೆ ಕಾಣಿಸ್ತಿಲ್ಲ. ಎಲ್ಲೋ ಒಂದು ಕಡೆ ಮೋದಿಯವರಿಗೆ ಗುಜರಾತಿನ ಜನ ಒಂದು ಎಮೋಷ್ನಲ್ ಗ್ರೇಸ್ ಮಾರ್ಕ್ಸನ್ನು ಕೊಟ್ಟ ಹಾಗೆ ಕಾಣಿಸ್ತಿದೆ. ಇದು ಅವರ ಎಲೆಕ್ಷನ್ ಕ್ಯಾಂಪೇನಿನ ಕೊನೆಯ ಹಂತದಲ್ಲಿ ಅವರು ಮಾಡಿದ ಅಪೀಲ್ ಇದೆಯಲ್ಲ, ಅದು ಎಮೋಷ್ನಲ್ ಆಗಿತ್ತು. ಅಂದರೆ ನಾನು ಗುಜರಾತಿನವನು, ನಾನು ನಿಮ್ಮ ಊರಿನವನು, ನಾನು ಈಗ ದೇಶದ ಪ್ರಧಾನಿ ಆಗಿದ್ದೀನಿ, ನನಗೆ ದೇಶದ ಮುಂದೆ ಅವಮಾನ ಮಾಡಬೇಡಿ, ನಾನು ನಿಮ್ಮವನನ್ನು ಕೈ ಬಿಡಬೇಡಿ ಅನ್ನೋ ರೀತಿಯಾದ ಒಂದು ಅಪೀಲ್ ಬೇರೆ ಎಲ್ಲದಕ್ಕಿಂತಲೂ, ಅಂದರೆ ಅಭಿವೃದ್ಧಿ ಮತ್ತೊಂದು ಇನ್ನೊಂದು ಎಲ್ಲದರ ಎಲ್ಲ ಗೊಂದಲದ ನಡುವೆ ವರ್ಕ್ ಆಗಿರೋದು ಬಹುಶಃ ಅವರ ಎಮೋಷ್ನಲ್ ಅಪೀಲೇ ಅಂತ ಅನಿಸುತ್ತೆ. ಸೊ ಎಮೋಷ್ನಲ್ ಗ್ರೇಸ್ ಮಾರ್ಕ್ಸನ್ನು ಕೊಟ್ಟದ್ರಿಂದ ಮತ್ತೆ ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಾರ್ದೋ ಏನೋ. ಸೊ ಅದೆಲ್ಲ ಒಂದು ಕಡೆ ಇರಲಿ, ನಾವು ಮುಖ್ಯವಾಗಿ ಮಾತನಾಡಬೇಕಾದಂಥ ವಿಚಾರಕ್ಕೆ ಬರೋಣ ಇವತ್ತು. ಅದು ಸಿದ್ದರಾಮಯ್ಯನವರು ಈ ಚುನಾವಣಾ ಫಲಿತಾಂಶವನ್ನು ಹೇಗೆ ನೋಡಬೇಕು, ಚುನಾವಣಾ ಫಲಿತಾಂಶದಿಂದ ಅವರು ಕಲಿಯಬೇಕಾದಂತಹ ಪಾಠಗಳೇನು. ಯಾಕೆಂದರೆ ಇನ್ನೊಂದು 5 ತಿಂಗಳಲ್ಲಿ 4-5 ತಿಂಗಳಲ್ಲಿ
ಕರ್ನಾಟಕ ಚುನಾವಣೆಯನ್ನು ಎದುರಿಸಲಿದೆ. ಚುನಾವಣಾ ತಯಾರಿಯಲ್ಲೋ ಒಂದು ಕಡೆ ಶುರು ಆಗಿಬಿಟ್ಟಿದೆ. ಬಿ ಜೆ ಪಿನವರು ಪರಿವರ್ತನಾ ಯಾತ್ರ ಅಂತ ಹೊರಟಿದ್ರೆ ಇವರು ಸಾಧನೆಯ ಯಾತ್ರೆಯನ್ನು ಮಾಡ್ತಿದ್ದಾರೆ. ಒಂಥರದ ಎಲೆಕ್ಷನ್ ಮೋಡಿಗೆ ಬಂದುಬಿಟ್ಟಿದೆ. ಒಂದು ನನಗೆ ಎದ್ದು ಕಾಣುವಂಥ ವಿಚಾರ ಅಂದರೆ ಅವರು ಗಮನಿಸಬೇಕಾದಂಥ ವಿಚಾರ ಏನಂತ ಹೇಳಿದ್ರೆ, ಜಾತಿ ಅನ್ನೋ ವಿಚಾರ ಮುಖ್ಯಮಂತ್ರಿ ಅಲ್ಲದಿದ್ದರೂ ಅವರ ಸುತ್ತ ಇರೋರು ಅಥವಾ ಅವರ ಹಿಂಬಾಲಕರು ಅವರನ್ನು ಬೆಂಬಲಿಸುವವರು ಮಾತನಾಡ್ತಿರ್ತಾರಲ್ಲ, ಜಾತಿ ಕೇಂದ್ರಿತವಾದ ಒಂದು ರಾಜಕೀಯ ರಣತಂತ್ರ, ಅದರ ಬಗ್ಗೆ ಅವರು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು ಅಂತ ಅನಿಸುತ್ತೆ. ಯಾಕಂದರೆ ಇವತ್ತು ಇಡೀ ದಿನ ತಮ್ಮ ಗೆಲುವಿಗೆ ಭಾಜಪದ ವಕ್ತಾರರು ಕೊಟ್ಟುಕೊಂಡಂಥ ವಿವರಣೆ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ನವರು ಡಿವೈಸಿವ್ ಆದ ಒಂದು ಅಜೆಂಡಾ ಇಟ್ಟುಕೊಂಡು ಎಲೆಕ್ಷನಿಗೆ ಹೋದರು, ಆದರೆ ನಾವು ಎಲ್ಲೋ ಒಂದು ಕಡೆ ದೇಶದ ಏಕತೆಗಾಗಿ ದೇಶದ ಅಭಿವೃದ್ಧಿಗಾಗಿ ನಾವು ಫೈಟ್ ಮಾಡಿದ್ವಿ, ಆದ್ದರಿಂದ ನಾವು ಗೆದ್ವಿ ಅಂತ ಅವ್ರು ಹೇಳ್ತಾ ಇರೋದ್ರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ, ಎಷ್ಟು ಅವರು ಹೇಳಬೇಕು ಅಂತ ಹೇಳ್ತಿದ್ದಾರೆ ಅದೆಲ್ಲ ಬೇರೆ ಮಾತು. ಆದರೆ ಈ ಥರದ ಒಂದು ಪರ್ಸೆಪ್ಷನನ್ನು ಕ್ರಿಯೇಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಭಾಜಪದವರು. ಅಂದರೆ ಅವರು ಡಿವೈಸಿವ್ ಅಜೆಂಡಾನ ಫಾಲೋ ಮಾಡಲಿಲ್ಲ, ಕಾಂಗ್ರೆಸ್ನವರು ಒಂಥರದ ಡಿವೈಸಿವ್ ಅಜೆಂಡಾ ಇಟ್ಕೊಂಡು ಎಲೆಕ್ಷನಿಗೆ ಹೋದರು, ಹಾಗಾಗಿ ನಾವು ಗೆದ್ವಿ ಅವ್ರು ಸೋತರು ಅಂತ. ಅವ್ರು ಡಿವೈಸಿವ್ ಅಂತ ಹೇಳಬೇಕಾದಾಗ ಅವರು ಕಾಂಗ್ರೆಸ್ ಗುಜರಾತ್ನಲ್ಲಿ ಮಾಡಿದ ಒಂದು ಜಾತಿ ಸಮೀಕರಣ ಅಥವಾ ರಣತಂತ್ರದ ಬಗೆಗೆ ಅವರು ತಮ್ಮ ಬೆರಳನ್ನು ತೋರಿಸ್ತಾ ಇದ್ದಾರೆ. ಅಂದರೆ ಅವರು ಅಲ್ಲಿ ಹೇಳ್ತಾ ಇರೋದು ದಲಿತರು, ಪಟೇಲರು, ಹಿಂದುಳಿದ ವರ್ಗದವರು, ಈ ನಾಯಕರನ್ನೆಲ್ಲ ಒಟ್ಟಿಗೆ ತಂದು ಒಂದು ಪ್ಲ್ಯಾಟ್ಫಾರ್ಮನ್ನು ಕ್ರಿಯೇಟ್ ಮಾಡಿ ಅವರು ಮೋದಿಯ ಜಂಘಾಬಲವನ್ನು ಉಡುಗಿಸಲಿಕ್ಕೆ ಪ್ರಯತ್ನಪಟ್ಟರು. ಅಂದರೆ ಜಾತಿಯ ಅರ್ಥಮೆಟಿಕ್ಕನ್ನು ಇಟ್ಟುಕೊಂಡು ಅವರು ನಮ್ಮನ್ನು ಸೋಲಿಸ್ಲಿಕ್ಕೆ ಪ್ರಯತ್ನಪಟ್ಟರು. ಆದರೆ ಗುಜರಾತಿಗಳು ಆ ರೀತಿಯಾದ ಸಮಾಜವೊಂದನ್ನು ಹೋಳು ಮಾಡುವುದನ್ನು ಇಷ್ಟಪಡಲಿಲ್ಲ, ಹಾಗಾಗಿ ನಾವು ಗೆದ್ವಿ ಅನ್ನೋದು ಅವರ ನರೇಟಿವ್. ಅವರು ಇವಾಗ ಕ್ರಿಯೇಟ್ ಮಾಡ್ತಾ ಇರುವಂಥ ಒಂದು ನರೇಟಿವ್. ಇದೇ ಥರದ ಒಂದು ನರೇಟಿವನ್ನು ಬಿ ಜೆ ಪಿಯವರು ಕರ್ನಾಟಕದಲ್ಲೂ ಕೂಡ ಬಿತ್ತಲಿಕ್ಕೆ ಸಾಧ್ಯ. ಈಗಾಗಲೇ ಅದು ಎಲ್ಲೋ ಒಂದು ಕಡೆ ಸಣ್ಣ ಸದ್ದನ್ನು ಮಾಡಲಿಕ್ಕೆ ಶುರು ಮಾಡಿಬಿಟ್ಟಿದೆ. ಅಂದರೆ ಎಲ್ಲೋ ಮುಖ್ಯಮಂತ್ರಿಗಳು ಲಿಂಗಾಯತರ ಧರ್ಮದ ವಿಚಾರವನ್ನು ಇಟ್ಟುಕೊಂಡು ಲಿಂಗಾಯತರನ್ನು ಹೊಡಿತಾ ಇದ್ದಾರೆ, ಅವರ ಏಕತೆಯನ್ನು ಹೊಡಿತಾ ಇದ್ದಾರೆ. ಅದನ್ನು ಅವ್ರು ಮಾಡೋದಕ್ಕೆ ಅವ್ರಿಗೆ ಬೇರೆ ಕಾರಣಗಳಿರ್ಬೋದು, ಆದರೆ ಇವರು ಅದನ್ನು ಈ ರೀತಿ ಪ್ರೆಸೆಂಟ್ ಮಾಡ್ತಿದ್ದಾರೆ. ಮತ್ತು ಅಹಿಂದ ಅನ್ನೋದಕ್ಕೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದಾರೆ. ಎಲ್ಲ ಸಮಾಜದ ಎಲ್ಲರನ್ನೂ ಕೂಡ ಅವರು ಒಟ್ಟಿಗೆ ತೆಗೆದುಕೊಂಡು ಹೋಗುವ ಪ್ರಯತ್ನ ಮಾಡ್ತಿಲ್ಲ, ಆದರೆ ಸಮಾಜವನ್ನು ಹೋಳು ಮಾಡಿ ಚುನಾವಣಾ ರಣತಂತ್ರವನ್ನು ಹೆಣೀತಾ ಇದ್ದಾರೆ ಅನ್ನೋದು ಬಿ ಜೆ ಪಿಯ ಆರೋಪ. ಇಲ್ಲೂ ಆಗಲಿಕ್ಕೆ ಸಾಧ್ಯ. ಆದ್ದರಿಂದ ಸಿದ್ದರಾಮಯ್ಯನವರು ಜಾತಿಯ ರಣತಂತ್ರವನ್ನು ಮಾಡದೆ, ಅದು ಹಿನ್ನೆಲೆಯಲ್ಲಿ ಎಲ್ಲ ರಾಜಕಾರಣಿಗಳು ಎಲ್ಲ ರಾಜಕೀಯ ಪಕ್ಷಗಳು ಮಾಡ್ತವೆ. ಸೊ ಬಿ ಜೆ ಪಿ ತಾವು ಜಾತಿಯ ರಾಜಕಾರಣ ಮಾಡಿಲ್ಲ ಅಂತ ಹೇಳಲಿಕ್ಕೆ ಬರೋಲ್ಲ. ಅವರು ಎಲ್ಲ ಕಡೆಯೂ ಅವರು ಅದರ ಅರ್ಥಮೆಟಿಕ್ಕಿನ ಬಗೆಗೆ ಭಾಳ ಕೇರ್ಫುಲ್ಲಾಗಿ ಸ್ಟಡಿ ಮಾಡಿರ್ತಾರೆ. ಉತ್ತರ ಪ್ರದೇಶದಲ್ಲಿ ಸಣ್ಣ ಜಾತಿಗಳನ್ನು ಅವರು ಸೇರಿಸ್ತಾ ಬಂದರು. ಇಲ್ಲೂ ಕೂಡ ಅವರು ಯಾವ ಜಾತಿಗಳನ್ನು ಕಾಂಗ್ರೆಸ್ ಹೆಚ್ಚು ಕಲ್ಟಿವೇಟ್ ಮಾಡ್ಕೋತಾ ಇರಲಿಲ್ವೋ ಆ ಜಾತಿಗಳ ಒಂದು ಸಮೀಕರಣವನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟು ಎಲ್ಲವನ್ನು ಮಾಡಿದ್ರು. ಆದರೆ ಅವರ ಓವರ್ ಆರ್ಚಿಂಗ್ ನರೇಟಿವ್ ಒಂದು ಕ್ರಿಯೇಟ್ ಮಾಡ್ತಾರಲ್ಲ ಅವರು, ಅಂದರೆ ಒಂದು ಬ್ಲ್ಯಾಂಕೆಟ್ ನರೇಟಿವನ್ನು ಕ್ರಿಯೇಟ್ ಮಾಡ್ತಾರೆ. ಅದು ದೇಶಭಕ್ತಿಗೆ ಸಂಬಂಧಪಟ್ಟದ್ದಾಗಿರ್ತದೆ ಅಥವಾ ರಾಷ್ಟ್ರೀಯತೆಗೆ ಸಂಬಂಧಪಟ್ಟದ್ದಾಗಿರ್ತದೆ ಅಥವಾ ದೇಶದ ಸ್ವಾಭಿಮಾನದ ವಿಚಾರಕ್ಕಾಗಿರ್ತದೆ ಅಥವಾ ಅದು ಧರ್ಮ. ಅಂದರೆ ಇದೆಲ್ಲ ಮಾಡಬೇಕಾದಾಗ ಅವರು ಡಿವೈಸಿವ್ನೆಸ್ ಅಂತ ಹೇಳೋದನ್ನು, ಅವ್ರು ಹಿಂದೂ ವಿಚಾರವನ್ನು ಇಟ್ಟುಕೊಂಡು ಒಂದು ಸಮಾಜವನ್ನು ಡಿವೈಡ್ ಮಾಡಿದಾಗ ಅವರು ಅದನ್ನು ಡಿವೈಸಿವ್ನೆಸ್ ಅಂತ ನೋಡೋಲ್ಲ. ಅದನ್ನು ನಾವು ನ್ಯಾಚುರಲಿ ಮೆಜಾರಿಟಿ ಕಮ್ಯುನಿಟಿನವರು, ಇದು ನಮ್ಮ ದೇಶ, ಹಿಂದೂ ವಿಚಾರವನ್ನು ಮಾತನಾಡಿದ್ರೆ ಅದು ಡಿವೈಸಿವ್ ಹೇಗಾಗುತ್ತೆ ಅನ್ನೋದು ಒಂದು ತರ್ಕವನ್ನು ಕುತರ್ಕವನ್ನು ಅವ್ರು ನಿಮ್ಮ ಮುಂದೆ ಮಂಡಿಸ್ಬಿಡ್ತಾರೆ. ಆದ್ದರಿಂದ ಅವರಿಗೆ ತಾವು ಮಾಡೋದು ಡಿವೈಸಿವ್ ಅನ್ಸಲ್ಲ, ಆದರೆ ಒಂದು ಹಿಂದೂ ಸಮಾಜದ ಬೇರೆ ಬೇರೆ ಎಳೆಗಳಿರ್ತಾವಲ್ಲ, ಬೇರೆ ಬೇರೆ ಜಾತಿಗಳಿರ್ತಾವಲ್ಲ, ಅವುಗಳನ್ನು ಹೊಡೆದು ಹಿಂದೂ ಏಕತೆಯನ್ನು ಐಕ್ಯತೆಯನ್ನು ಕ್ರಿಯೇಟ್ ಮಾಡುವ ವಿಚಾರದಲ್ಲಿ ಒಂಥರದ ಸ್ಟಂಬ್ಲಿಂಗ್ ಬ್ಲಾಕ್ನ ಕ್ರಿಯೇಟ್ ಮಾಡೋದನ್ನು ಅವರು ಡಿವೈಸಿವ್ನೆಸ್ ಅಂತ ನೋಡ್ತಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಆ ವಿಚಾರವಾಗಿ ಎಚ್ಚರವನ್ನು ವಹಿಸಬೇಕು ಅಂತ ಅನಿಸುತ್ತೆ. ಅಂದರೆ ಜಾತಿ ಆಧಾರಿತವಾದ ರಣತಂತ್ರವನ್ನು ಅವರು
ಎಲ್ಲ ನುರಿತ ರಾಜಕೀಯ ನಾಯಕರು ಮತ್ತು ರಾಜಕೀಯ ಪಕ್ಷಗಳು ಮಾಡುವ ರೀತಿಯಲ್ಲಿ ಅವರೂ ಮಾಡ್ತಾರೆ. ಬಟ್ ಅದು ಎಷ್ಟರ ಮಟ್ಟಿಗೆ ಮುನ್ನೆಲೆಗೆ ತರಬೇಕು ಅನ್ನೋದ್ರ ಬಗ್ಗೆ ಬಹುಶಃ ಈ ಗುಜರಾತಿನ ಫಲಿತಾಂಶದ ನಂತರ ಒಂದು ಚೂರು ಯೋಚನೆ ಮಾಡಬೇಕಾದಂಥ ಅಗತ್ಯ ಇದೆಯೇನೋ ಅಂತ ಅನಿಸುತ್ತೆ. ಇದರ ಜೊತೆ ಜೊತೆಗೇ ಸಿದ್ದರಾಮಯ್ಯನವರು ಯಾಕೆ ಈ ವಿಚಾರದ ಬಗ್ಗೆ ಹೆಚ್ಚು ಫೋಕಸ್ ಮಾಡಬೇಕು ಅಂತ ಹೇಳಿದ್ರೆ, ಇವಾಗ ಇವರು ಜಾತಿಯ ಸಮೀಕರಣವನ್ನು ಮಾಡುವ ಪ್ರಯತ್ನ ಪಟ್ಟರೆ ಅವರು ಬಿಲ್ಡ್ ಮಾಡುವ ಅಂದರೆ ಅವರ ಒಪೊನೆಂಟ್ಸ್ ಆದ ಭಾಜಪಾದವರು ಬಿಲ್ಡ್ ಮಾಡೋದು ಅಥವಾ ಕಟ್ಟಿಕೊಡೋದು ಒಂದು ಹಿಂದುತ್ವ ನರೇಟಿವನ್ನು ಅಥವಾ ರಾಷ್ಟ್ರೀಯತೆಯ ನರೇಟಿವನ್ನು ಅದನ್ನು ಕೌಂಟರ್ ಮಾಡಲಿಕ್ಕೆ ಬಳಸ್ತಾರೆ. ಈಗಾಗಲೇ ನಾವು ಅದನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಮೈಸೂರಿನ ಭಾಗದಲ್ಲಿ ಏನು ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಅಂತ ನೋಡ್ತಾ ಇದ್ದೀವಿ. ಅದೇ ರೀತಿ ಹೈದರಾಬಾದ್ ಕರ್ನಾಟಕದಲ್ಲಿ ಅದೇ ರೀತಿಯಾದಂತಹ ಒಂದು ಹಿಂದುತ್ವದ ನರೇಟಿವನ್ನು ಬಿಲ್ಡ್ ಮಾಡಲಿಕ್ಕೆ ಹೇಗೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಇದೆಲ್ಲವನ್ನೂ ಅವರು ಮಾಡ್ತಾ ಇರೋದು ಮುಖ್ಯಮಂತ್ರಿಗಳ ಜಾತಿಯ ವಿಚಾರದಲ್ಲಿ ಅವರು ಲಿಂಗಾಯತ ಧರ್ಮದ ವಿಚಾರಕ್ಕೆ ಬಂದದ್ದಿರ್ಬೋದು ಅಥವಾ ಹಿಂದೆ ಇರ್ಬೋದು ಅದರ ವಿಚಾರದಲ್ಲಿ ಅವರು ಬಹಳ ಮುಂದೆ ಹೋಗ್ಬಿಟ್ಟಿದ್ದಾರೆ. ಅದನ್ನು ಕೌಂಟರ್ ಮಾಡಲಿಕ್ಕೆ ಇದಿರೋದು ಒಂದೇ ದಾರಿ ಅನ್ನುವ ರೀತಿಯಲ್ಲಿ ಈ ವಿಚಾರಗಳನ್ನು ರೇಸ್ ಮಾಡ್ತಾ ಇದ್ದಾರೆ. ಸೊ ಜಾತಿ ವರ್ಸಸ್ ಧರ್ಮದ ರಾಜಕಾರಣ, ಸೊ ಇವೆರಡೂ ಕೂಡ ಮುಖಾಮುಖಿಯಾಗುವ ಸಾಧ್ಯತೆ ಕರ್ನಾಟಕದಲ್ಲಿ ಈ ಎಲೆಕ್ಷನ್ ನಂತರ ಹೆಚ್ಚಾಗಿ ಕಾಣಿಸ್ತದೆ. ಸೊ ಯಾವಾಗ ಆ ರೀತಿ ಆಗಲಿಕ್ಕೆ ಶುರು ಆಗ್ತದೋ, ಅಂದರೆ ಇವರು ಜಾತಿಯ ಆಧಾರವಾಗಿ ಎಲೆಕ್ಷನ್ಗೆ ಹೋಗೋದು ಮತ್ತು ಭಾಜಪಾದವರು ಧರ್ಮದ ಆಧಾರದ ಮೇಲೆ ಮತದಾರರನ್ನು ಅವರು ಒಲಿಸಿಕೊಳ್ಳುವ ಪ್ರಯತ್ನ ಮಾಡುವುದು, ಇದು ನಡೆದಾಗ ಬಹಳ ವಿಚಿತ್ರವಾದ ಒಂದು ಪೋಲರೈಸೇಷನ್ ಆಗ್ತದೆ. ಆ ಪೋಲರೈಸೇಷನ್ ಆದಾಗ ಸಿದ್ದರಾಮಯ್ಯನವರು ಈಗ ಇರುವ ಒಂದು ಆತ್ಮವಿಶ್ವಾಸ ಇದೆಯಲ್ಲ, ನಾನು ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಬರ್ತೀನಿ, ಕಾಂಗ್ರೆಸ್ ಮತ್ತೊಂದು ಬಾರಿಗೆ ಅಧಿಕಾರ ವಹಿಸಿಕೊಳ್ಳಿದೆ ಅಂತ ಮಾತನಾಡ್ತಾ ಇದ್ದಾರಲ್ಲ, ಅದಕ್ಕೆ ಎಲ್ಲೋ ಒಂದು ಕಡೆ ಆ ಕನಸಿಗೆ ಒಂದು ಸಣ್ಣ ಲಗಾಮ್ ಬಿದ್ದುಬಿಡಬಹುದು. ಸೊ ಹಾಗಾಗಿ ಅವರು ಜಾತಿಯ ರಣತಂತ್ರದ ಬಗೆಗೆ ಎಚ್ಚರವನ್ನು ವಹಿಸಬೇಕು, ಎಷ್ಟು ಅದನ್ನು ಮುನ್ನೆಲೆಗೆ ತರಬೇಕು ಅನ್ನೋದನ್ನು. ಜಾತಿ ಅಲ್ಲದೆ ಬೇರೆ ಯಾವ ರಾಜಕಾರಣವನ್ನು ಅವ್ರು ಮಾಡಬೇಕು ಅಂತ ಹೇಳಿದ್ರೆ ಅವರು ಅಭಿವೃದ್ಧಿಯ ರಾಜಕಾರಣದ ಬಗ್ಗೆಗೂ ಮಾತನಾಡಬೇಕಾಗ್ತದೆ. ಅವರು ತಮ್ಮ ಸುತ್ತ ಇರುವಂತಹ ಯುವ ಕಾಂಗ್ರೆಸ್ ನಾಯಕರು ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ ಅವರ ಮೂಲಕ ಮಾತನಾಡಬೇಕಾಗ್ತದೆ. ಅವರು ಬರೀ ರೂರಲ್ ಓಟನ್ನು ಮಾತ್ರ ಫೋಕಸ್ ಮಾಡದೆ ಅರ್ಬನ್ ಓಟಿನ ಬಗ್ಗೆಗೂ ಅವರು ಎಚ್ಚರವನ್ನು ವಹಿಸಬೇಕಾಗುತ್ತೆ. ಯಾಕೆಂದರೆ ನೋಡಿ, ಸೌರಾಷ್ಟ್ರದಲ್ಲಿ ಕಾಂಗ್ರೆಸ್ ಚೆನ್ನಾಗಿ ಮತಗಳನ್ನು ಗಳಿಸಿದೆ ಅಂತ ಹೇಳೋದು ನಿಜವಾದರೂ ಕೂಡ ಸೂರತ್ ಅಂತ ಊರುಗಳಲ್ಲಿ, ಅಹಮದಾಬಾದ್ ಥರದ ನಗರ ಪ್ರದೇಶಗಳಲ್ಲಿ ಕಾಂಗ್ರೆಸ್ ಹೆಚ್ಚು ತನ್ನ ಬಲ ಪ್ರದರ್ಶನ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅಲ್ಲೆಲ್ಲವೂ ಕೂಡ ಅರ್ಬನ್ ಸೆಂಟರ್ಸಲ್ಲಿ ಬಿ ಜೆ ಪಿ ಬಹಳ ಚೆನ್ನಾಗಿ ಮತದಾರರನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಸೊ ಇಲ್ಲಿ ಕರ್ನಾಟಕದಲ್ಲೂ ಕೂಡ ಇವಾಗ ಬೆಂಗಳೂರು ಅಥವಾ ಮೈಸೂರು ಅಥವಾ ಬೆಳಗಾವಿ ಅಥವಾ ಹುಬ್ಬಳ್ಳಿ ಅಥವಾ ದಾವಣಗೆರೆ ಇವೆಲ್ಲವೂ ಕೂಡ ಕೆಲವು ಮೆಟ್ರೋಸು, ಕೆಲವು ಸೆಮಿ ಮೆಟ್ರೋಸು, ಕೆಲವು ಟೈರ್ ಟು ಟೌನ್ಸು, ಇಲ್ಲೆಲ್ಲವೂ ಕೂಡ ಬಹಳ ಬೇರೆ ಥರದ ಜನರ ಮನಸ್ಥಿತಿ ಬಹಳ ಬೇರೆ ಥರ ಇರ್ತದೆ. ಅರ್ಬನ್ ಏರಿಯಾಸಲ್ಲಿ ಬಿ ಜೆ ಪಿ ತನ್ನ ರಣತಂತ್ರವನ್ನು ಬಹಳ ಬೇರೆ ರೀತಿ ಮಾಡಲಿದೆ. ಸೊ ನೀವು ಬರೀ ರೂರಲ್ ಫೋಕಸ್ ಇಟ್ಕೊಂಡು ಮಾತನಾಡಿದ್ರೆ ಬಡವರು, ಹಳ್ಳಿಗಾಡಿನ ಜನ, ರೈತರು ಅಂತ ಮಾತನಾಡುವ ಜೊತೆ ಜೊತೆಗೆ ಎಲ್ಲೋ ಒಂದು ಕಡೆ ಈಗ ಪ್ರಬಲರಾಗ್ತಾ ಇರುವಂತಹ ಮಧ್ಯಮ ವರ್ಗದ ಬಗೆಗೂ ಕೂಡ ನಿಮ್ಮ ರಣತಂತ್ರವನ್ನು ಆ ದಿಕ್ಕಿನಲ್ಲೂ ಕೂಡ ಇಟ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ಸು ಒಂದು ತರಹದ ಒಂದು ವರ್ಗದ ಮತದಾರರನ್ನು ಓಲೈಸ್ತಲ್ಲ ಗುಜರಾತ್ನಲ್ಲಿ, ಅದೇ ತಪ್ಪನ್ನು ಇಲ್ಲಿ ಮಾಡಿದರೆ ನಿಮ್ಮ ಮೆಜಾರಿಟಿಯ ಮಾರ್ಕನ್ನು ನೀವು ಮುಟ್ಟದೆ ಹೋಗ್ಬಿಡ್ಬೋದೇನೋ. ಸೊ ಅದರ ಕಡೆಗೂ ಕೂಡ ಸಿದ್ದರಾಮಯ್ಯನವರು ಗಮನ ಹರಿಸಬೇಕು ಅಂತ ನನಗನ್ನಿಸ್ತದೆ. ಜೊತೆಗೆ ಅವರು ತಮ್ಮ ಸುತ್ತ ಇರುವಂತಹ ಮಂದಿ, ಅಂದರೆ ಯಾರನ್ನು ಅವರ ಅಧಿಕಾರಿಗಳು ಸಲಹೆಗಾರರು ಅಂತ ಇಟ್ಕೊಂಡಿರ್ತಾರಲ್ಲ, ಅವರೆಲ್ಲರೂ ಕೂಡ ಇವರ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ಅವರ ಸಂವಹನದ ಒಂದು ರಣತಂತ್ರವನ್ನು ಹೆಣಿಬೇಕಾಗ್ತದೆ. ಈಗೇನಾಗ್ತಾ ಇದೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳ ಮಾತಿನ ಧಾಟಿ, ನಡವಳಿಕೆ ಅಥವಾ ಅವರ ಅಭಿಲಾಷೆ, ಅವರ ಇಂಟೆಂಟ್ ಅಂತ ನಾವೇನು ಹೇಳ್ತೀವಲ್ಲ ಅದಕ್ಕೂ ಮತ್ತು ನೀವು ನೋಡ್ತಾ ಇರುವಂತಹ ಜಾಹೀರಾತಕ್ಕೂ ಸಂಬಂಧವೇ ಇರೋದಿಲ್ಲ.
ಅಥವಾ ನೀವು ನೋಡ್ತಾ ಇರುವಂತಹ ಅವರ ಸಾಮಾಜಿಕ ಜಾಲತಾಣಗಳಲ್ಲಿ ಮುಖ್ಯಮಂತ್ರಿಗಳ ಹೆಸರಿನಲ್ಲಿ ಬಿತ್ತರಗೊಳ್ಳುವಂತಹ ಸಂದೇಶಗಳಿರ್ತಾವಲ್ಲ, ಅದು ಒಂದಕ್ಕೊಂದಕ್ಕೆ ಸಂಬಂಧನೇ ಇರೋದಿಲ್ಲ. ಸೊ ಈ ಎಲ್ಲದರ ವಿಚಾರದಲ್ಲೂ ಒಂದು ಐಕ್ಯತೆಯನ್ನು ಸಾಧಿಸಬೇಕಾಗ್ತದೆ. ಸೊ ಇವತ್ತು ಎಲೆಕ್ಷನ್ ಗೆಲ್ಲೋದು ಅಷ್ಟು ಸುಲಭದ ಇದಲ್ಲ, ಅನೇಕ ಎಳೆಗಳು ಒಟ್ಟಿಗೆ ಬರಬೇಕಾಗ್ತದೆ, ಮೆಸೇಜಿಂಗ್ ಸರಿಯಾಗಿರಬೇಕಾಗ್ತದೆ, ಅನೇಕ ರಾಜ್ಯಗಳ ಅಂದರೆ ಕರ್ನಾಟಕದ ಆ್ಯಾವ್ರೇಜ್ ಏಜ್ ಇದೆಯಲ್ಲ, ಕರ್ನಾಟಕದಲ್ಲಿ ವಾಸಿಸಿರುವ ಮತ್ತು ಒಬ್ಬ ಮತದಾರನ ಆ್ಯಾವ್ರೇಜ್ ಏಜ್ ಅಂದರೆ ಸರಾಸರಿ ವಯಸ್ಸು 26-27 ಅಷ್ಟೇ ಇದೆ. ಅಂದರೆ ಆ ವಯಸ್ಸು ದುಡಿಮೆಯ ವಯಸ್ಸು, ಆ ವಯಸ್ಸು ಅವನು ಉದ್ಯೋಗಾವಕಾಶಗಳನ್ನು ಕಲ್ಪಿಸಿಕೊಂಡು ಒಂದು ಸಂಸಾರವನ್ನು ಕಟ್ಟಿಕೊಳ್ಳುವಂತಹ ವಯಸ್ಸದು. ಸೊ ಮುಖ್ಯಮಂತ್ರಿಗಳು ಈ ಥರದ ಒಂದು ಮತದಾರ ವರ್ಗವನ್ನು ಅಡ್ರೆಸ್ ಮಾಡಬೇಕಾದಾಗ ಬರೀ ಜಾತಿ ಇಟ್ಕೊಂಡು ಮಾತನಾಡಲಿಕ್ಕಾಗಲ್ಲ, ಅಥವಾ ಬರೀ ಧರ್ಮದ ವಿಚಾರ ಇಟ್ಕೊಂಡು ಬಿ ಜೆ ಪಿನವ್ರು ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಉದ್ಯೋಗ ಅವಕಾಶಗಳನ್ನು ಹೇಗೆ ಕಲ್ಪಿಸಿಕೊಡ್ತಾರೆ, ಅವರು ಅಭಿವೃದ್ಧಿಯನ್ನು ಹೇಗೆ ಮಾಡಲಿಕ್ಕಾಗತ್ತೆ, ಅಥವಾ ಇಲ್ಲಿವರೆಗೂ ಯಾವ ರೀತಿಯಾದ ಅಭಿವೃದ್ಧಿಯನ್ನು ಮಾಡಿದ್ದಾರೆ, ಇವೆಲ್ಲವನ್ನು ಕೂಡ ಸರಿಯಾಗಿ ಕಮ್ಯುನಿಕೇಟ್ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಅಂದರೆ ಅವರ ಸಂವಹನ ಬಹಳ ಸ್ಪಷ್ಟವಾಗಿ ಈ ವಿಚಾರಗಳ ಸುತ್ತ ಇರಬೇಕಾಗ್ತದೆ. ಆದ್ದರಿಂದಲೇ ನಾನು ಹೇಳೋದು, ಇವರು ತಮ್ಮ ಯಂಗರ್ ಕೊಲೀಗ್ಸ್ ಯಾರಿದ್ದಾರೆ, ಅದು ಕೃಷ್ಣ ಬೈರೇಗೌಡ ತೆರೆದವರಾಗ್ಬೋದು, ಅಥವಾ ದಿನೇಶ್ ಗುಂಡೂರಾವ್ ತೆರೆದವರಾಗ್ಬೋದು, ಅಥವಾ ಪ್ರಿಯಾಂಕ್ ಖರ್ಗೆ ತೆರೆದವರಾಗ್ಬೋದು, ಈ ಥರದ ಯಂಗರ್ ಪೀಪಲ್ ಇದ್ದಾರಲ್ಲ, ಅವರನ್ನು ಕೂಡ ಮುಂದೆ ಇಟ್ಟುಕೊಂಡು ಕ್ಯಾಂಪೇನ್ ಮಾಡಬೇಕಾದಂಥ ಅಗತ್ಯ ಇದೆ. ಈಗ ಮುಖ್ಯಮಂತ್ರಿಗಳ ಸುತ್ತ ನೀವು ಆ ಥರದ ಯಾವುದೇ ಒಂದು ಪಡೆಯನ್ನು ನೋಡಲ್ಲ, ನೀವು ಅವರು ಏಕಾಂಗಿಯಾಗಿ ಚಲಿಸ್ತಾ ಇರ್ತಾರೆ, ಅಥವಾ ಬಹಳ ಹಳೆಯ ಸಂಬಂಧಗಳೇ ಅವರ ಸುತ್ತ ಹೆಣ್ಕೊಂಡಿರ್ತದೆ. ಸೊ ಈ ಎಲ್ಲವನ್ನು ಕೂಡ ಅವರು ಪುನರ್ ವಿಮರ್ಶಿಸ್ಕೋಬೇಕು, ಆಲೋಚನೆ ಮಾಡಬೇಕು ಗುಜರಾತಿನ ಈ ಎಲೆಕ್ಷನ್ನಿನ ರಿಸಲ್ಟ್ಸಿನ ಸಂದರ್ಭದಲ್ಲಿ ಅಂತ ನನಗೆ ಅನ್ನಿಸ್ತದೆ. ಇದೆಲ್ಲದರ ಜೊತೆಗೆ ಬಿ ಜೆ ಪಿಯ ಇನ್ನೊಂದು ಸ್ಟ್ರಾಟಜಿ ಏನಿದ್ದಿದೆ ಗುಜರಾತ್ನಲ್ಲಿ ಅಂತ ಹೇಳಿದ್ರೆ, ಎಲೆಕ್ಷನ್ ಹತ್ತಿರ ಬರ್ತಾ ಇದ್ದಂಗೆನೇ ಅನೇಕ ಜನ ಕಾಂಗ್ರೆಸ್ ನಾಯಕರನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡ್ಬಿಡೋದು. ಈಗ ಗುಜರಾತ್ನಲ್ಲಿ ಶಂಕರ್ ಸಿಂಗ್ ವಗೇಲ ಇನ್ನೇನು ಎಲೆಕ್ಷನ್ ಅನೌನ್ಸ್ ಆಗುತ್ತೆ ಅಂತಿದ್ದಂಗೆ ಅವರು ಕಾಂಗ್ರೆಸ್ಸನ್ನು ಯಾವುದೋ ಒಂದು ಕಾರಣಕ್ಕೊಟ್ಟು ದೂರ ಸರಿದ್ಬಿಟ್ರು. ಮತ್ತು ರಾಜ್ಯಸಭೆಯ ಎಲೆಕ್ಷನ್ ಅಹಮದ್ ಪಟೇಲ್ ಅವರು ಎಲೆಕ್ಷನ್ ಗೆಲ್ಲಬೇಕಾದ ಸಂದರ್ಭದಲ್ಲಿ ಎಷ್ಟೋ ಜನ ಕಾಂಗ್ರೆಸ್ ಎಮ್ ಎಲ್ ಎಗಳು ಏಕಾಏಕಿ ರಾತ್ರೋರಾತ್ರಿ ಹೊರಟೋದ್ರು. ಇಲ್ಲೂ ಕೂಡ ನೀವು ಕೆಲವು ಬಿ ಜೆ ಪಿ ನಾಯಕರು ಹೇಳ್ತಾನೆ ಬಂದಿದ್ದಾರೆ, ಎಲೆಕ್ಷನ್ ಹತ್ತಿರ ಬರಲಿ ನಮಗೆ ಅನೇಕ ಜನರ ಕಾಂಗ್ರೆಸ್ ಎಮ್ ಎಲ್ ಎಗಳು ನಮ್ಮ ಕಡೆ ಬಂದುಬಿಡ್ತಾರೆ ಅಂತ. ಸೊ ಈ ಥರದ ಒಂದು ಪೋಚಿಂಗ್ ಕೂಡ ನಡೆಯಬಹುದು. ಸೊ ಗುಜರಾತಿನಲ್ಲಿ ಭಾಜಪ ಅನುಸರಿಸಿದ ರಣತಂತ್ರವನ್ನು ಅದರ ಕೆಲವು ಭಾಗಗಳನ್ನಾದರೂ ಅವರು ಕರ್ನಾಟಕದಲ್ಲೂ ಕೂಡ ಅಳವಡಿಸಿಕೊಳ್ಳಿಕ್ಕೆ ಸಾಧ್ಯ. ಇನ್ನೊಂದು ವಿಚಾರದ ಕಡೆಗೆ ಸಿದ್ದರಾಮಯ್ಯನವರು ಗಮನ ಹರಿಸಬೇಕಾದಂಥದ್ದು ಈ ರೀಜನಲಿಸಮ್ ವರ್ಸಸ್ ನ್ಯಾಷ್ನಲಿಸಮ್ ಅನ್ನೋ ಥರದ, ಸಬ್ನ್ಯಾಷ್ನಲಿಸಮ್ ವರ್ಸಸ್ ನ್ಯಾಷ್ನಲಿಸಮ್. ಅಂದರೆ ಇಲ್ಲಿ ಏನಾಗ್ತಾ ಇದೆ, ಇದನ್ನು ಸ್ವಲ್ಪ ಬಿಡಿಸಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲಿ ನಾವು ಕನ್ನಡದ ಬಾವುಟದ ವಿಚಾರವನ್ನು ಕಳೆದ 2-3 ತಿಂಗಳಲ್ಲಿ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಮಾತನಾಡಿರೋದನ್ನು ನಾವು ನೋಡಿದ್ದೀವಿ. ನಾವು ಮತ್ತು ಕನ್ನಡದ ಬೋರ್ಡ್ಗಳ ಬಗೆಗಿನ ಮಾತು, ಅದು ಕನ್ನಡದ ಅಕ್ಷರಗಳಿರಬೇಕು, ಮೆಟ್ರೋ ಸ್ಟೇಷನ್ಗಳಲ್ಲಿ ಬರೀ ಕನ್ನಡದ ಬೋರ್ಡ್ಗಳಿರಬೇಕು, ಈ ಥರದ ಅನೇಕ ಡಿಬೇಟ್ಗಳು ಕ್ರಿಯೇಟ್ ಆಗೋದನ್ನು ನೋಡಿದ್ದೀವಿ. ಇದು ಮುಖ್ಯಮಂತ್ರಿಗಳೇನು ಅಂದ್ಕೊಂಡಿದ್ದಾರೆ, ಜನಕ್ಕೆ ಕನ್ನಡತ್ವ, ಕನ್ನಡತನ ಇದ್ರ ಬಗ್ಗೆ ಹೆಚ್ಚು ಅಭಿಮಾನ ಇರೋದರಿಂದ ರಾಷ್ಟ್ರೀಯತೆಯನ್ನು ಸೋಲಿಸಲಿಕ್ಕೆ ಉಪರಾಷ್ಟ್ರೀಯತೆಯನ್ನು ಬಳಸಬಹುದು ಅನ್ನುವ ಒಂದು ಕಲ್ಪನೆ ಇದ್ದಂಗಿದೆ. ಬಹುಶಃ ಅದ್ರ ಬಗೆಗೂ ಕೂಡ ಅವರು ಮತ್ತೊಮ್ಮೆ ಯೋಚನೆ ಮಾಡಬೇಕಾದಂಥ ಅಗತ್ಯ ಇದೆಯೇನೋ ಈ ಗುಜರಾತಿನ ಎಲೆಕ್ಷನ್ನ ಹಿನ್ನೆಲೆಯಲ್ಲಿ. ಉಪರಾಷ್ಟ್ರೀಯತೆಯ ಹೆಸರಿನಲ್ಲಿ ನಡೆಯುವ ಅನೇಕ ಕೆಲಸಗಳಿರ್ತಾವಲ್ಲ, ಅದರ ಬಗೆಗೆ ಅಥವಾ ಅದನ್ನು ಮುನ್ನೆಲೆಗೆ ತರುವ ಚಳುವಳಿಗಾರರ ಬಗೆಗೆ ಮಧ್ಯಮ ವರ್ಗ ಅಷ್ಟೇ ಅಲ್ಲ, ಮೇಲ್ಮಧ್ಯಮ ವರ್ಗ, ಮಧ್ಯಮ ವರ್ಗ ಮತ್ತು ಕೆಳಮರ್ಗ ಮಧ್ಯಮ ವರ್ಗಕ್ಕೆ ಒಂದು ಥರದ ಅಸಹನೆ ಇದ್ದ ಹಾಗೆ ಕಾಣ್ತದೆ. ಸೊ ಅದರ ಬಗ್ಗೆಗೂ ಕೂಡ ನಾವು ಎಚ್ಚರವನ್ನು ವಹಿಸಬೇಕು. ಮತ್ತು ಈಗ ನಮ್ಮ ಪಾಪ್ಯುಲೇಷನ್ಸ್ ಅಂದರೆ ನಮ್ಮ ಡೆಮೋಗ್ರಾಫಿಕ್ಸ್ ಹೇಗಿರ್ತದೆ ಅಂತ ಹೇಳಿದ್ರೆ, ಬರೀ ಒಂದು ಥರದ ಜನ ಮಾತ್ರ ಒಂದು ಏರಿಯಾದಲ್ಲಿ ವಾಸಿಸ್ತಾ ಇರಲ್ಲ, ಆ ಏರಿಯಾಗೆ ಬೇರೆ ಬೇರೆ ಜಾಗಗಳಿಂದ ಜನ ಬಂದು ಸೇರಿಕೊಂಡಿರ್ತಾರೆ, ಅವರೆಲ್ಲರೂ ಕೂಡ ಅಲ್ಲಿ ವೋಟರ್ಸ್ ಆಗಿರ್ತಾರೆ. ಸೊ ನೀವು ಒಂದನ್ನು ಇಟ್ಕೊಂಡು ಬರೀ ಕನ್ನಡತನ ಅಥವಾ ಕನ್ನಡತ್ವ ಇದು
ಕನ್ನಡದ ಪ್ರಾಮುಖ್ಯತೆಯ ವಿಚಾರದಲ್ಲಿ ಯಾವುದೇ ಅನುಮಾನ ಇರಬಾರದು. ಆದರೆ ಅದನ್ನು ನೀವು ಹೇಗೆ ಜನರ ಮುಂದೆ ತೆಗೆದುಕೊಂಡು ಹೋಗ್ತೀರಿ, ಅದನ್ನು ಪ್ರೀತಿಯಿಂದ ಮಾಡುವ ಕೆಲಸವನ್ನು ಹೇರುವ ಮೂಲಕ ಮಾಡಿದಾಗ ಅದಕ್ಕಿರುವ ಪ್ರತಿಕ್ರಿಯೆ ಬಹಳ ಬೇರೆ ರೀತಿಯದ್ದಾಗ್ಬೋದು. ಅದರ ಬಗ್ಗೆ ಕೂಡ ಎಚ್ಚರ ವಹಿಸಬೇಕಾಗ್ತದೆ. ಈ ಎಲ್ಲವೂ ಕೂಡ ಈ ಗುಜರಾತಿನ ಎಲೆಕ್ಷನ್ನಲ್ಲಿ ನಮಗೆ ಬಹಳ ಬೇರೆ ಬೇರೆ ಸ್ವರೂಪಗಳಲ್ಲಿ ಇದೆಲ್ಲ ಪ್ಲೇಔಟ್ ಆಗಿದೆ.